ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ವೆಲ್ಕಮ್ ಟು ಮಾಧವೀಸ್ ಕನ್ನಡ ವ್ಲಾಗ್ಸ್. ಇವತ್ತು ನಾನು ವಾಷಿಂಗ್ ಮಿಷಿನ್ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೀನಿ. ನಾನು ಹೇಗೆ ಕ್ಲೀನ್ ಮಾಡ್ತೀನಿ ಅಂತ ತೋರಿಸ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ನೋಡಿ, ವಾಷಿಂಗ್ ಮಿಷಿನ್ ತುಂಬ ಗಲೀಜಾಗ್ಬಿಟ್ಟಿದೆ. ಹಾಗಾಗಿ ನಾನು 15 ದಿವಸಕ್ಕೊಂದು ಸತಿ ಇಲ್ಲಾಂದರೆ ತಿಂಗಳಿಗೊಂದು ಸತಿ ಈ ಥರ ವಾಶ್ ಮಾಡ್ತೀನಿ. ಯಾಕಂದರೆ ನಮ್ಮ ಏರಿಯಾದಲ್ಲೆಲ್ಲ ತುಂಬ ಉಪ್ಪು ನೀರು. ಹಾಗಾಗಿ ನಾನು ಈ ಥರ 15 ದಿವಸಕ್ಕೆ ಇಲ್ಲಾಂದರೆ ತಿಂಗಳಿಗೊಂದು ಸತಿ ಈ ಥರ ವಾಶ್ ಮಾಡ್ತೀನಿ. ಮತ್ತು ಟಬ್ ಕ್ಲೀನು ತಿಂಗಳಿಗೊಂದು ಸತಿ ವಾಶ್ ಮಾಡ್ಕೋತೀನಿ. ನಾವು ಈ ಥರ ವಾಷಿಂಗ್ ಮಿಷಿನ್ನ ಕ್ಲೀನಾಗಿ ಇಟ್ಕೊಳೋದ್ರಿಂದ ವಾಷಿಂಗ್ ಮಿಷಿನು ಚೆನ್ನಾಗಿರುತ್ತೆ ಮತ್ತು ನಮಗೆ ವಾಷಿಂಗ್ ಮಿಷಿನು ಚೆನ್ನಾಗಿ ಸರ್ವಿಸ್ ಬರುತ್ತೆ. ಹಾಗಾಗಿ ನಾನು ಈ ಥರ ವಾಷಿಂಗ್ ಮಿಷಿನ್ನ 15 ದಿವಸಕ್ಕೊಂದು ಸತಿ ಕ್ಲೀನ್ ಮಾಡ್ತೀನಿ. ನೋಡಿ, ವಾಷಿಂಗ್ ಮಿಷಿನು ತುಂಬ ಕ್ಲೀನ್ ಆಗಿಬಿಟ್ಟಿದೆ. ಈ ನಡುವೆ ಸ್ವಲ್ಪ ನಾನು ಕ್ಲೀನ್ ಮಾಡಿಲ್ಲ, ಕೆಲಸ ಇತ್ತು ಅಂತ. ಹಾಗಾಗಿ ನಾನು ಇವಾಗ ವಾಷಿಂಗ್ ಮಿಷಿನ್ ಕ್ಲೀನ್ ಮಾಡೋದು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ, ಎಲ್ಲ ಉಜ್ಕೊತಾ ಇದ್ದೀನಿ. ಫಸ್ಟು ಟೂತ್ ಬ್ರಷಲ್ಲಿ ಆ ಲಿಕ್ವಿಡ್ನ ಎತ್ಕೊಂಡು ಚೆನ್ನಾಗೆ ಎಲ್ಲೆಲ್ಲಿ ಬ್ರಷ್ ಹೋಗುತ್ತೋ ಅಲ್ಲೆಲ್ಲ ಚೆನ್ನಾಗಿ ಉಜ್ಕೊತೀನಿ. ಆಮೇಲೆ ಸ್ಕ್ರಬ್ಬರ್ ಎತ್ಕೊಂಡು ಸ್ಕ್ರಬ್ಬರಲ್ಲಿ ಆ ಟಬ್ಬೆಲ್ಲ ಕ್ಲೀನಾಗಿ ಉಜ್ಕೊತೀನಿ. ಸ್ಕ್ರಬ್ಬರಿಂದ ಉಜ್ಜೋದ್ರಿಂದ ಆ ಟಬ್ಬೆಲ್ಲ ಕ್ಲೀನಾಗಿ ಆ ಲಿಕ್ವಿಡ್ ಎಲ್ಲ ಸ್ಪ್ರೆಡ್ ಆಗುತ್ತೆ. ಹಾಗಾಗಿ ಸ್ಕ್ರಬ್ಬರಲ್ಲಿ ಉಜ್ಕೊತೀನಿ. ಬ್ರಷಲ್ಲಿ ಮೇಲೆಲ್ಲ ಗ್ಯಾಪಲ್ಲೆಲ್ಲ ಚಿಕ್ಕ ಚಿಕ್ಕ ಗ್ಯಾಪೆಲ್ಲ ಇರುತ್ತಲ್ಲ, ಆ ಗ್ಯಾಪಲ್ಲಿ ಕ್ಲೀನಾಗೆ ಟೂತ್ ಬ್ರಷಲ್ಲಿ ಬ್ರಷ್ ಮಾಡ್ಕೋತೀನಿ. ಮತ್ತು ಇನ್ನೊಂದು ಮೇನು ಏನು ಕ್ಲೀನ್ ಮಾಡಬೇಕು ಅಂದರೆ, ವಾಷಿಂಗ್ ಮಿಷಿನಲ್ಲಿ ನಮಗೆ ಕರೆಂಟ್ ಬಿಲ್ಲು ಕಮ್ಮಿ ಬರಬೇಕು ಅಂತ ಅಂದರೆ ಅದನ್ನು ನಾನು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಮತ್ತು ನಾನು ಯಾವ ಲಿಕ್ವಿಡಿಂದ ನಾನು ವಾಷಿಂಗ್ ಮಿಷಿನ್ನ ಕ್ಲೀನ್ ಮಾಡ್ತಾಯಿದ್ದೀನಿ ಅಂತ ಎಂಡಲ್ಲಿ ನಾನು ಹೇಳ್ತೀನಿ. ಮತ್ತು ಅದನ್ನು ತೋರಿಸ್ಕೊಡ್ತೀನಿ. ವಾಷಿಂಗ್ ಮಿಷಿನು ನಾವು ಮೇನಾಗಿ ಯಾವುದು ಕ್ಲೀನ್ ಮಾಡಬೇಕು ಮತ್ತು ಕರೆಂಟ್ ಬಿಲ್ಲು ನಮ್ಗೆ ಹೇಗೆ ಕಮ್ಮಿ ಬರುತ್ತೆ, ವಾಟರ್ ಪ್ರೆಷರು ಜೋರಾಗಿ ಬರೋದ್ರಿಂದನೂ ನಮಗೆ ವಾಟರ್ ಬಿಲ್ಲು ಕಮ್ಮಿ ಬರುತ್ತೆ. ಹಾಗಾಗಿ ವಾಟರ್ ಬರೋದು ಪ್ರೆಷರು ಕಮ್ಮಿ ಇದ್ದರೆ ಮತ್ತು ಕರೆಂಟ್ ಬಿಲ್ಲು ಜಾಸ್ತಿ ಎಳೆಯುತ್ತೆ. ಹಾಗಾಗಿ ನಾನು ತೋರಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್ ನೋಡೋಣ ಹೇಗೆಲ್ಲ ಕ್ಲೀನ್ ಮಾಡ್ತೀನಿ ಅಂತ. ನೋಡಿ, ಆ ಗ್ಯಾಪಲ್ಲೆಲ್ಲ ಇದನ್ನು ಬ್ರಷ್ನ ಹಾಕಿ ಕ್ಲೀನಾಗೆ ಆ ಧೂಳನ್ನೆಲ್ಲ ತಕ್ಕೊಂಬಿಡ್ತೀನಿ ಫಸ್ಟು. ಅಲ್ಲೆಲ್ಲ ತುಂಬ ಧೂಳು ಸೇರಿಕೊಂಡಿರುತ್ತೆ ಒಳಗಡೆ. ನೋಡಿ, ಅದನ್ನು ತೆಗ್ದು ಕ್ಲೀನಾಗೆ ಈ ಲಿಕ್ವಿಡ್ ಹಾಕ್ಬಿಟ್ಟು ಬ್ರಷ್ ಮಾಡ್ತಾಯಿದ್ದೀನಿ. ಅದನ್ನು ಕ್ಲೀನಾಗೆ ಸ್ಪ್ರೆಡ್ ಮಾಡಿಬಿಟ್ಟು ಆ ಲಿಕ್ವಿಡ್ನ ಒಂದು 1/2 ಅವರ್ ಬಿಟ್ಬಿಡಿ. ಬಿಟ್ಟಾದಮೇಲೆ ಅದು ಕ್ಲೀನಾಗೆ ಎಲ್ಲ ಡಸ್ಟೆಲ್ಲ ಹೋಗಿರುತ್ತೆ. ಮತ್ತು ತಿರ್ಗಾ ನಾವು ಸ್ವಲ್ಪ ಬ್ರಷ್ ಮಾಡಿಬಿಟ್ಟು ತೊಳ್ಕೊಂಡು ಮತ್ತು ನಾವು ವಾಷಿಂಗ್ ಮಿಷಿನ್ಗೆ ಹಾಕ್ಬೋದು. ಈಗ ಜಗ್ಗಲ್ಲಿ ನೀರು ತೊಗೊತಾ ಇದ್ದೀನಿ. ಒಂದು ಒಗೆದಿರೋ ಬಟ್ಟೆ, ವೇಸ್ಟ್ ಕಾಟನ್ ಬಟ್ಟೆ ತೊಗೊತಾ ಇದ್ದೀನಿ. ತೊಗೊಂಬಿಟ್ಟು ಆ ಒದ್ದೆ ಮಾಡ್ಕೊಂಡಿದ್ನಲ್ಲ ಬಟ್ಟೆ, ಆ ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ. ಅದು ಎಲ್ಲೆಲ್ಲಿ ನೀರು ಹೋಗಲ್ವೋ ಅಲ್ಲೆಲ್ಲ ನಾನು ಒದ್ದೆ ಬಟ್ಟೆ ಮಾಡಿಕೊಂಡು ಕ್ಲೀನಾಗಿ ಒರೆಸ್ಕೊಂಡ್ಬಿಡ್ತಾಯಿದ್ದೀನಿ ಫಸ್ಟು. ನೋಡಿ, ಈಗ 1/2 ಅವರ್ ನಾನು ಬಿಟ್ಬಿಟ್ಟಿದ್ದೆ. ನಾನು ಬೇರೆ ಕೆಲಸ ಮಾಡ್ಕೊತಾ ಇದ್ದೆ ಅಷ್ಟರಲ್ಲಿ. ಇವಾಗ ಅಲ್ಲೆಲ್ಲ ಬ್ರಷ್ ಮಾಡ್ತಾಯಿದ್ದೀನಿ. 1/2 ಅವರ್ ಆದಮೇಲೆ ಸುಮ್ಮನೆ ನಾವೇನು ಜೋರಾಗಿ ಸ್ಕ್ರಬ್ ಮಾಡೋದು ಬೇಡ, ಸುಮ್ಮನೆ ಹಂಗೆ ಸ್ಕ್ರಬ್ ಮಾಡಿಕೊಂಡ್ರೆ ಸಾಕು, ಎಲ್ಲ ಹೊಟ್ಟೋಗ್ಬಿಡುತ್ತೆ. ಈಗ ಸ್ಕ್ರಬ್ಬರ್ ಎತ್ಕೊಂಡು ಸ್ಕ್ರಬ್ ಮಾಡ್ತೀನಿ. ಮತ್ತು ನಾವು ಈ ಥರ ಮೇಂಟೈನ್ ಮಾಡೋದ್ರಿಂದ ನಮ್ಮ ಎಲೆಕ್ಟ್ರಾನಿಕ್ಸ್ ಪದಾರ್ಥ ಯಾವುದೇ ಒಂದು ನಾವು ಪದಾರ್ಥನ ಮೇಂಟೈನ್ ಮಾಡಿದ್ರೆ ಕ್ಲೀನಾಗೆ ಅದು ತುಂಬ ದಿವಸ ಬಾಳಿಕೆ ಬರುತ್ತೆ. ಹಾಗಾಗಿ ನಾನು ಈ ಥರ 15 ಡೇಸ್ ಒನ್ಸು ಇಲ್ಲಾಂದರೆ ಮಂತ್ಲಿ ಒನ್ಸು ನಾನು ಯೂಸ್ ಮಾಡ್ತೀನಿ. ನನ್ನ ವಾಷಿಂಗ್ ಮಿಷಿನ್ ತುಂಬ ಹಳೆಯದು, ಟಾಪ್ ಲೋಡೆಡು LG ಬೇಸಿಕ್ಕು. ನೋಡಿ, ಅಲ್ಲೆಲ್ಲ ಒಳಗಡೆ ಎಲ್ಲ ಎಷ್ಟು ಗಲೀಜಾಗಿದೆ. ಅಲ್ಲೆಲ್ಲ ಆ ಲಿಕ್ವಿಡ್ ಹಾಕ್ಬಿಟ್ಟು ತುಂಬಾ ಗಲೀಜಾಗಿದೆ, ತುಂಬ ಅಂದರೆ ತುಂಬಾ ಗಲೀಜಾಗಿದೆ. ಅದಕ್ಕೆ ಆ ಲಿಕ್ವಿಡ್ ಹಾಕ್ಬಿಟ್ಟು ಬಿಟ್ಬಿಡ್ತೀನಿ. ಸ್ವಲ್ಪ ಹೊತ್ತು 1/2 ಅವರ್ ಬಿಡ್ತೀನಿ. ಬಿಟ್ಟಾದಮೇಲೆ ಮತ್ತೆ ಸುಮ್ಮನೆ ಹಾಗೆ ಸ್ಕ್ರಬ್ ಮಾಡಿಕೊಂಡ್ರೆ ಸಾಕು, ಹೋಗ್ಬಿಡುತ್ತೆ. ಈಗ ಮೇಲೆಲ್ಲ ಕ್ಲೀನಾಗೆ ಗ್ಯಾಪ್ಗಳಲ್ಲೆಲ್ಲ ಧೂಳೆಲ್ಲ ಒರೆಸ್ಕೊತೀನಿ. ಆ ಬಟ್ಟೆ ಹಾಕ್ಬಿಟ್ಟು ಒಂದು ಚಿಕ್ಕದು ಸ್ಕ್ರೂ ಡ್ರೈವರಿಂದ ಅಲ್ಲೆಲ್ಲ ಒರೆಸ್ಕೊತಾ ಇದ್ದೀನಿ. ಗಲೀಜು ಕಾಣಿಸ್ಬೋದು ನಿಮಗೆ. ಮತ್ತು ನಮಗೆ ಮೇಯ್ನಾಗೆ
ಇದರಲ್ಲಿ ನೀರು ಬರೋದನ್ನು ಏನಾದರೂ ಪ್ರೆಷರ್ ಕಮ್ಮಿ ಆದರೆ ಮತ್ತು ನಮಗೆ ತುಂಬ ಹೊತ್ತು ವಾಷಿಂಗ್ ಮಿಷಿನು ಟೈಮ್ ತಗೊಳುತ್ತೆ. ಅದಕ್ಕೂ ನಾವು ಏನು ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಏನಿಲ್ಲ, ಜಸ್ಟ್ ನಾವು ಒಂದು ಯಾವತ್ತಾದ್ರೂ 15 ಡೇಸ್ ಒನ್ಸು ಯಾವುದಾದ್ರೂ ಒಂದು ಕೆಲಸನ ಸ್ಕಿಪ್ ಮಾಡಿ ಈ ಕೆಲಸನ ನಾವು ಮಾಡಿಕೊಂಡ್ರೆ ನಮಗೂ ಐಟಮ್ಸ್ ಎಲ್ಲ ತುಂಬ ಬಾಳಿಕೆ ಬರುತ್ತೆ. ಮತ್ತು ನಾನು ಇಲ್ಲೆಲ್ಲ ಅದನ್ನು ಲಿಕ್ವಿಡ್ನೆಲ್ಲ ಸ್ಪ್ರೆಡ್ ಮಾಡಿ ಕ್ಲೀನಾಗಿ ಹಾಕ್ಬಿಟ್ಟು ಒಂದು 1/2 ಅವರ್ ಬಿಟ್ಬಿಟ್ಟು ನಾನು ಬೇರೆ ಕೆಲಸ ಮಾಡ್ಕೋತಾ ಇರ್ತೀನಿ. ಅಷ್ಟರಲ್ಲಿ ನನ್ನ ಬೇರೆ ಕೆಲಸ ಆಗಿರುತ್ತೆ. ಆಮೇಲೆ ಬಂದು ಮತ್ತೆ ನಾನು ಕ್ಲೀನಾಗಿ ಅದನ್ನೆಲ್ಲ ಸ್ಕ್ರಬ್ ಮಾಡಿಕೊಂಡು ಕ್ಲೀನಾಗಿ ಒರೆಸ್ಕೊಂಡ್ಬಿಡ್ತೀನಿ. ಆಮೇಲೆ ಗ್ಯಾಪಲ್ಲೆಲ್ಲ ಒರೆಸ್ತಾ ಇದ್ದೀನಿ. ಮತ್ತು ನಾನು ಒಳಗಡೆ ಒಂದು ಜಗ್ ನೀರು ಹಾಕ್ಕೊಂಡಿರ್ತೀನಿ ನಾನು, ಯಾಕಂದರೆ ಆ ಲಿಕ್ವಿಡ್ ಹಾಕಿರ್ತೀನಲ್ಲ, ಆ ಲಿಕ್ವಿಡೆಲ್ಲ ಹೋಗಿ ನೋಡಿ ಎಷ್ಟು ಕ್ಲೀನ್ ಆಗಿಬಿಟ್ಟಿದೆ ಅಂತ. ಆವಾಗಲೇ ಎಷ್ಟು ಗಲೀಜಾಗಿತ್ತು, ಇವಾಗ ನೋಡಿ ಎಷ್ಟು ಕ್ಲೀನ್ ಆಗಿದೆ ಅಂತ. ಆಮೇಲೆ ಅದನ್ನು ಒಂದು ಜಗ್ ನೀರೆಲ್ಲ ಹಾಕ್ಬಿಟ್ಟು ಆ ಲಿಕ್ವಿಡ್ ಎಲ್ಲ ಕೆಳಗಡೆ ಹೋದ್ಮೇಲೆ ವಾಶಿಗೆ ಫುಲ್ಲು ವಾಶ್ಗೆ ವಾಶ್ಗೆ ಹಾಕ್ಬಿಡ್ತೀನಿ. ಆವಾಗ ಫುಲ್ಲು ಟಬ್ಬೆಲ್ಲ ಕ್ಲೀನ್ ಆಗುತ್ತೆ. ನಾನು ಇದು ಹಾಕ್ಕೊಳಲ್ಲ, ಟಬ್ ಕ್ಲೀನರ್ ಹಾಕ್ಕೊಳಲ್ಲ, ವಾಷಿಂಗ್ ಮಾತ್ರ ಹಾಕೋತೀನಿ ಅಷ್ಟೇ. ಯಾಕೆ ನಾನು ಬರೀ ವಾಷಿಗೆ ಹಾಕ್ಕೊತೀನಿ ಅಂದರೆ ಆಗಲೇ ನಾನೆಲ್ಲ 1/2% ಎಲ್ಲ ಕ್ಲೀನ್ ಮಾಡಿಬಿಟ್ಟಿರ್ತೀನಿ. ಅದಕ್ಕೆ ಬರೀ ಜಸ್ಟ್ ವಾಶ್ಗೆ ಹಾಕ್ಕೋತೀನಿ ಅಷ್ಟೇ. ಅಲ್ಲಿ ನಮಗೆ ಕರೆಂಟ್ ಬಿಲ್ಲು ಸೇವ್ ಆಗುತ್ತೆ. ಇಲ್ಲಿ ಟಬ್ ಕ್ಲೀನ್ಗೆ ಹಾಕ್ಕೊಂಡ್ರೆ 2 ಅವರ್ಸ್ ಆಗುತ್ತೆ, ಮತ್ತು ಅಲ್ಲಿ ನಮಗೆ ಕರೆಂಟ್ ಬಿಲ್ಲು ಜಾಸ್ತಿ ಆಗುತ್ತೆ. ನೋಡಿ ಬ್ಯಾಕ್ ಸೈಡು ನಮಗೆ ನೀರು ಸಪ್ಲೈ ಆಗುತ್ತಲ್ಲ, ಅಲ್ಲಿ ಒಂಥರ ಜಾಲರೆ ಥರ ಬಂದಿರುತ್ತೆ ಚಿಕ್ಕದು. ಮೇಯ್ನಾಗಿ ನಾವು ಈ ಜಾಲರೆನ 15 ಡೇಸ್ ಒನ್ಸ್ ಕಂಪಲ್ಸರಿ ನಾವು ಕ್ಲೀನ್ ಮಾಡಬೇಕು. ಇಲ್ಲ ಅಂದರೆ ನೀರೆಲ್ಲ ತುಂಬ ಸಣ್ಣಗೆ ಬಂದು ಗಲೀಜೆಲ್ಲ ಬ್ಲಾಕ್ ಆಗಿಬಿಟ್ಟು ನೀರು ಸರಿಯಾಗಿ ಬರಲ್ಲ ವಾಷಿಂಗ್ ಮಿಷಿನ್ಗೆ. ಹಾಗಾಗಿ ಆ ಲಿಕ್ವಿಡ್ಡು ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ವಾಶ್ ಮಾಡಿಕೊಂಡೆ. ಈಗ ನಾನು ಹೇಗೆ ತೆಗ್ದನೋ ತಿರ್ಗಾ ಅದೇ ಥರ ಹಾಕ್ತಾಯಿದ್ದೀನಿ. ನಾವು ನೀರೆಲ್ಲಿ ಸಪ್ಲೈ ಆಗುತ್ತೋ ಅಲ್ಲಿ ಈ ಥರ ಇರುತ್ತೆ. ನಾವು ಓಪನ್ ಮಾಡೋವಾಗ ತುಂಬ ಹುಷಾರಾಗಿ ಓಪನ್ ಮಾಡಬೇಕು. ಮೇಯ್ನಾಗೆ ನಮಗಿದೆ ಕರೆಂಟ್ ಬಿಲ್ಲು ಸೇವ್ ಆಗುತ್ತೆ ಇದರಿಂದ, ಮತ್ತು ನಮ್ಮ ವಾಷಿಂಗ್ ಮಿಷಿನು ಕ್ಲೀನಾಗಿರುತ್ತೆ. ಕನೆಕ್ಟ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನಗೂ ಒಂಥರ ಮೋಟಿವೇಶನ್ ಬರುತ್ತೆ ಇನ್ನು ವೀಡಿಯೋಸು ಅಪ್ಲೋಡ್ ಮಾಡೋಕ್ಕೆ. ಆ ಲಿಕ್ವಿಡ್ ಯಾವುದಂದರೆ ನಾನು ಯೂಸ್ ಮಾಡೋದು ಆರ್ಪಿಕ್ಕೆ. ಈ ಆರ್ಪಿಕ್ ನನಗೆ ತುಂಬ ಯೂಸ್ಫುಲ್ ಆಗುತ್ತೆ. ನನ್ನ ವಿಡಿಯೋ ನೀವು ವಾಚ್ ಮಾಡಿದ್ರಿಂದ ತುಂಬ ಥ್ಯಾಂಕ್ಸ್ ಫ್ರೆಂಡ್ಸ್.